ಸರ್ ಮೂರು ಶೇಡ್ ಇದೆ. ಫಸ್ಟ್ ಹತ್ತನೇ ಕ್ಲಾಸ್ ಓದೋ ಹುಡುಗನಿಗೆ, ಅದಾದ್ಮೇಲೆ ಒಂದು ರಗಡ್, ಅದಾದ್ಮೇಲೆ ಒಂದು ಸೋಪ್ ಆಗಿದೆ. ಸೊ ಈ ಮೂರು ಶೇಡು ವರ್ಕ್ ಮಾಡ್ತಾ ಇದ್ದೆ. ಸೊ ಎರಡನೇ ಶೇಡಲ್ಲಿ ಇದೀವಿ. ಇನ್ನು 51 ದಿವಸ ಇದೆ ಶೂಟು. ಒಂದೇ ಸ್ಕೆಡ್ಯೂಲಲ್ಲಿ ಮಾಡೋಣ ಅಂತ ಒಂದು ಪ್ಲಾನಿಂಗ್ ಇರುತ್ತೆ ಇಡೀ ಟೀಮ್. ಸೊ ಪ್ಲಾನ್ ಮಾಡ್ತಾರೆ. ಓಕೆ, ನಿಮ್ಮ ಸಿನಿಮಾಗಳ ಟೈಟ್ಲ್ ಶೈಲಿ ಮತ್ತು ಮ್ಯಾನರಿಸಮ್ ಹಂಗೆ ಇದೆ, ಅದ್ದೂರಿ ಬಹದ್ದೂರ್ ಭರ್ಜರಿ. ಸೊ ಪೊಗರು, ಧ್ರುವ ಅವರಿಗೆ ಯಾವ ವಿಚಾರಕ್ಕೆ ತುಂಬ ಪೊಗರ್ ಇರುತ್ತೆ ಅಂತ? ಸಿನಿಮಾದಲ್ಲೇ ಪೊಗರು ಜಾಸ್ತಿ ಇದೆ. ಅವನು ಲವ್ವಲ್ಲೇ ಆಗಿರ್ಬೋದು. ಇವಾಗ ರೀ ಬರ್ರಿ ಹೋಗ್ರಿ ಅನ್ನೋ ಲವ್ ಸ್ಟೋರಿ ನೋಡಿದ್ವಿ. ರೀ ಹೋಗೇನೆ ಬಾರೇ ಅನ್ನೋ ಲವ್ ಸ್ಟೋರಿ ಅಂದರೆ ಒಂಥರ ಟಿಪಿಕಲ್ ರಾ ಮಾಸ್ ಲವ್ ಸ್ಟೋರಿ. ಫ್ಯಾಮಿಲಿ ಕೂತ್ಕೊಂಡು ನೋಡೋ ಹಂಗೆ ಮಾಡಿದ್ವಿ ಡೈರೆಕ್ಟರು. ಆ್ಯಂಡ್ ಚಿಕ್ಕ ಮಕ್ಕಳೆಲ್ಲ ಕೂತ್ಕೊಂಡು ನೋಡೋದು. ಫೈನಲಿ ಲವ್ ಮ್ಯಾರೇಜ್ ಅಂತ ಹೇಳಿದ್ರಿ, ಪ್ರೀತಿ ಬಗ್ಗೆ ಧ್ರುವಾರ ಒಪಿನಿಯನ್ ಏನು? ಪ್ರೀತಿ ಆದಾಗ ಅದೇ ಆಗ್ಬೋದು ಸರ್. ಎಷ್ಟು ವರ್ಷದಿಂದ ಆಗಿತ್ತು? ಆಗಿದ್ರೆ ಹೇಳ್ತೀನಿ ಸರ್, ಓಪನ್ ಆಗಿ ಹೇಳ್ತೀನಿ ಎಲ್ಲ. ಇವಾಗ ನಿಮಗೆ ಹೇಳಿದ್ನಲ್ಲ 30 ಆಗಿದೆ, 31 ಆಗೋಷ್ಟರಲ್ಲಿ ಒಂದು ಮೀಟರ್ ಮ್ಯಾಟರ್ ಬರುತ್ತೆ, ಗ್ಯಾರಂಟಿ ಇಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಗೆಳೆಯರೆ. ಏನು ಹುಡುಕ್ತಿದ್ಯಾ? ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ರೆಡ್ ಬಾಕ್ಸ್ ಇದೆಯಲ್ಲ, ಅದೇ ಸಬ್ಸ್ಕ್ರೈಬ್ ಬಟನ್. ಹಾಗಾದ್ರೆ ವಿಡಿಯೋಸ್ ಅವಾಗವಾಗ ಬರ್ತಾ ಇರ್ತೀರಲ್ವಾ?